ಸೀದಾ ಮ್ಯಾಟ್ರಿಕ್ ಬಂದ್ಬಿಡೋಣ. ನಾನೊಂಥರ ಮಗು ಇದ್ದಂಗೆ. ಹಳ್ಳಿಲಿ ಹೆವಿ ಸಭ್ಯಸ್ಥ ದೋಸ್ತ್ಗಳು. ಚಿನ್ನದ್ದು 500 ರೂಪಾಯಿ ಗೆಲ್ಡು. ಮಾತೆತ್ತಿದ್ರೆ ಬರೀ ಕೆಟ್ಟ ಬುದ್ಧಿ ಹೇಳ್ಕೊಡೋ ನಮ್ಮಮ್ಮ ರತ್ನ. ಪಾರ್ಕಿಗೆ ತೆಗೆದಿದೆ ನಿನ್ನ ಹತ್ರ 1 ರೂಪಾಯಿ ಕೇಳ್ಬೇಡ. ನಾನು ಒಟ್ಟು ಹುಡ್ಸಕ್ಕೆ ಹುಟ್ಟಿದ್ದೇನೋ ನಾಯಿ. ಪಾಲಕ್ ಬಂದಿದ್ ಪೋಟ್ಕೊಂಡು ಖಾಲಿ ಇದ್ದಾಗ ಎಲೆ ಬಿಡ್ಕೊಂಡಿದ್ದೆ. ನಿನ್ ರೇಂಜ್ಗೆ ಈ ಊರೆಲ್ಲ ಕಣ. ಹೋಗ್ ಬಾಂಬೆಲೋ ನೇಪಾಳಲ್ಲೂ ಸೆಟ್ಲ್ ಆಗ್ಬಿಡ. ಹಳ್ಳಿಲಿ ಏನು ಇಲ್ಲದೆ ಹೋದ್ರು ಒಂದಂತೂ ಇದ್ದೇ ಇರುತ್ತೆ, ನೆಮ್ಮದಿ ನಿದ್ದೆ. ಸಾಧಾರಣ ಜನರಿಗೆ ನೆಮ್ಮದಿಯಾಗಿ ನಿದ್ದೆ ಮಾಡಕ್ ಬಿಟ್ಟಾನ ಭಗವಂತ. ಪಿಜಿನ ಮರ್ಡರ್ ಮಾಡಿ ಜೈಲಿಂದ ತಪ್ಪಿಸ್ಕೊಂಡ್ ಬಂದ್ಬಿಟ್ಟೆ. ಅವರು ರಾತ್ರಿನೇ ಸ್ಟುಡಿಯೋ ಖಾಲಿ ಮಾಡ್ಕೊಂಡು ಹೋದ್ರು ಕಣಪ್ಪ. ಹೊಸ ಜಾಗ, ಹೊಸ ಜನ, ಹೊಸ ಕತೆ. ಯಾರದು? ಜಾಕಿ ನನ್ ಪ್ರಾಣ ಉಳಿಸ್ತವನು ಅಂತ ಹೇಳಿದ್ನಲ್ಲ. ನೀವು ನಿಮ್ಮೂರಲ್ಲಿ ಯಾರನ್ನೂ ಪ್ರೀತಿ ಮಾಡಿಲ್ವಾ? ಎಲ್ಲ ನೆಮ್ಮದಿಯಾಗಿತ್ತು, ಸೆಟ್ಲ್ ಆಗ್ಬಿಡೋಣ ಅನ್ಕೊಂಡೆ. ಮತ್ತೆ ಒಂದ್ ಸಣ್ಣ ಸಮಸ್ಯೆ ಕೊಟ್ಟ. ಚಿಕ್ಕ ಕೆರೆಯಿಂದ ದೊಡ್ಡ ನದಿಗೆ ಬಿದ್ದೆ. ರಿಪೋರ್ಟ್ ಬರ್ಲಿ ಐತಿ ಅವನಿಗೆ. ಮತ್ತೆ ಹೊಸ ಜಾಗ, ಹೊಸ ಜನ, ಹೊಸ ಕೆಲ್ಸ, ಹೊಸ ಕತೆ. ಹೆವಿ ಸಭ್ಯಸ್ಥ ದೋಸ್ತ್ಗಳು, ಕೀರ್ತಿ ತರೋ ಕಲಿಗಳು, ನೆನ್ಪಾಗೋ ಅಮ್ಮ, ಕಾಡೋ ಗುಮ್ಮ. ನೋಡ ಇವನೇ ಜೋಲಿ, ಕರೆಕ್ಟ್ ಆಗಿ ನೋಡ್ಕೊಂಬಿಡು, ಯಾರ ಕೈಗೂ ಸಿಕ್ಕಿಲ್ಲ. ಹುಡುಗಿನ ಪರ್ಚೇಸ್ ಮಾಡಿ ಬಾಂಬೆ ದುಬೈಗೆ ಸಪ್ಲೈ ಮಾಡ್ತಾವನೆ. ಹುಡುಗಿ ನಂಗೆ ಓಕೆ. ದೊಡ್ಡ ನದಿಯಿಂದ ಇನ್ನೂ ದೊಡ್ಡ ಸಮುದ್ರಕ್ಕೆ ಬಿದ್ದೆ. ಈಗ ನನಗೆ ಬೇಕಾಗಿರೋದು ಒಂದೇ, ನಮ್ಮೂರಲ್ಲಿ ನೆಮ್ಮದಿ ನಿದ್ದೆ. ಆಮೇಲೆ ಇನ್ನೊಂದು ವಿಷಯ, ಇದು ಇಲ್ಲಿಗೆ ನಿಲ್ಲಲ್ಲ. ಆಟ ಶುರು ಮಾಡಿದವನ್ ರಾಜ, ಅವನ್ ಮೇಲಿದ್ದು ಮುಗಿಸೋನು. ಮ್ಯಾಟ್ರ್ ಮುಗಿಸ್ಬಿಡಲ್ಲ. ನಾನೊಂಥರ ಕಾಡಲ್ಲಿ ಕಳೆದೋಗಿರೋ ಮೃಗ ಇದ್ದಂಗೆ. ಈಗ ಮೃಗನ್ ಹುಡುಕ್ ಹೊಡೆದ್ರೇನೆ ನನಗೆ ನೆಮ್ಮದಿ ನಿದ್ದೆ.